ದೇವರಲ್ಲಿಗೆ ಕೊಟ್ಟಂತ ವಾಕ್ಯ ಭಾಗದಲ್ಲಿ ನಾವು ಈ ಲೋಕದಲ್ಲಿ ದೇವರಿಗೆ ಪ್ರೀತಿಯಿಂದ ನಾವು ನಡೆಯುವಾಗ ದೇವರು ನಮಗೆ ಯಾವ ರೀತಿಯಲ್ಲಿ ಆತನ ಜ್ಞಾನವನ್ನು ಒದಗಿಸ್ತಾನೆ ಎಂಬುದಾಗಿ ನಾವು ವಿಷಯವನ್ನು ಕಲಿತಾ ಬರೋಣ. ಈ ಒಂದು ದೇವರು ನಮಗೆ ಕೊಡುವಂತಹ ಈ ಜ್ಞಾನದ ಮೂಲಕ ನಾವು ದೇವರನ್ನ ಯಾವ ರೀತಿ ಮಹಿಮೆ ಪಡಿಸಬೇಕು, ನಾವು ಯೋಗ್ಯರಾಗಿ ದೇವರಿಗೆ ಯಾವ ರೀತಿ ನಡೀಬೇಕು ಎಂಬುದಾಗಿ ನಾವು ತಿಳ್ಕೊಳ್ಳಕ್ಕೆ ಮೊದಲಾಗಿ ನಾವು ಜ್ಞಾನವಿಲ್ಲದೆ ದೇವರನ್ನ ನಾವು ಜ್ಞಾನದಿಂದ ನಾವು ಕೇಳುವಾಗ ದೇವರು ನಮಗೆ ಯಥೇಚ್ಛವಾಗಿ ಜ್ಞಾನವನ್ನ ಆತನು ದಯಪಾಲಿಸ್ತಾನೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತಾ ಬರ್ತೇವೆ. ಈ ಒಂದು ಊಟದ ಒಂದು ಜ್ಞಾನಕ್ಕಾಗಿ ನಾವು ಎಫೆಸದವರಿಗೆ ಬರೆದ ಪತ್ರಿಕೆ 5:15 ನೋಡಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ 5:15. ಆದ ಕಾರಣ ನೀವು ನಡಕೊಳ್ಳುವ ರೀತಿಯನ್ನ ಕುರಿತು ಚೆನ್ನಾಗಿ ನೋಡಿಕೊಳ್ಳಿರಿ, ಜ್ಞಾನ ಇಲ್ಲದವರಾಗಿರದೆ ಜ್ಞಾನವಂತರಾಗಿರಿ. ಇಲ್ಲಿ ನಾವು ಜ್ಞಾನಕ್ಕಾಗಿ ನಾವು ದೇವರನ್ನ ಕೇಳ್ಕೊಳ್ಬೇಕು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡೋರಾಗಿದ್ದೇವೆ. ಜ್ಞಾನ ಇಲ್ಲದೆ ನಾವು ದೇವರನ್ನ ಮಹಿಮೆ ಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾವು ಪರಿಶುದ್ಧರಾಗಿ ಜೀವಿಸುವಾಗ ಆತನ ಆಜ್ಞೆಗಳನ್ನ, ಆತನ ಕಟ್ಟಳೆಗಳನ್ನ ಮತ್ತು ದೇವರ ಮಹತ್ವಗಳನ್ನ ನಾವು ಪರಿಪೂರ್ಣವಾಗಿ ಆತನ ಜ್ಞಾನದಿಂದ ತಿಳಿದುಕೊಂಡ್ರೆ ಮಾತ್ರ ನಾವು ದೇವರನ್ನ ಮಹಿಮೆ ಪಡಿಸಲಿಕ್ಕೆ ಸಾಧ್ಯವಾಗ್ತದೆ. ಈ ರೀತಿ ಜ್ಞಾನ ನಮಗೆ ಈ ಲೋಕದಲ್ಲಿ ಲೋಕದ ರೀತಿಯ ಜ್ಞಾನನೂ ಸಹ ಇದೆ ಮತ್ತು ದೇವರ ಮೇಲಿನ ಲೋಕದಿಂದ ಬಂದಹ ಜ್ಞಾನ ಸಹ ನಾವು ಈ ಲೋಕದಲ್ಲಿ ನಾವು ಎರಡೂ ಜ್ಞಾನವನ್ನ ನಾವು ಈ ಲೋಕದಲ್ಲಿ ಇದ್ದು ನಾವು ಜೀವಿಸ್ತಾ ಇದ್ದೇವೆ. ಆ ರೀತಿಯಾಗಿ ನಾವು ನಮ್ಮ ಈ ಲೋಕದ ಜ್ಞಾನ ನಮಗೆ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಾವು ದೇವರನ್ನ ಮಹಿಮೆ ಪಡಿಸಬೇಕಾದ್ರೆ ನಾವು ಮೇಲಣ ಲೋಕದಿಂದ ಬಂದಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಂದ ಪಡೆದಂತಹ ಜ್ಞಾನದಿಂದ ನಾವು ದೇವರನ್ನ ಮಹಿಮೆ ಪಡಿಸಬೇಕು ಎಂಬುದಾಗಿ ನಾವು ವಾಕ್ಯದಲ್ಲಿ ನಾವು ನೋಡೋರಾಗಿದ್ದೇವೆ. ಈ ರೀತಿ ದೇವರಿಲ್ಲಿರುವಂತಹ ಪ್ರೀತಿಯನ್ನ ಅನ್ಯೋನ್ಯತೆಯನ್ನ ದೇವರಿರುವಂತಹ ಪರಿಶುದ್ಧವಾದ ಜೀವಿತದಿಂದ ನಾವು ದೇವರಿಂದ ಜ್ಞಾನವನ್ನು ಪಡೆದುಕೊಂಡು ಈ ಲೋಕದಲ್ಲಿ ಆತನಿಗೆ ಯೋಗ್ಯರಾಗಿ ನಡೆಯಬೇಕು ಎಂಬುದಾಗಿ ದೇವರು ನಮ್ಮನ್ನ ಅಪೇಕ್ಷೆ ಮಾಡುವನು. ಈ ಲೋಕದಲ್ಲಿ ದೇವರ ಇಟ್ಟಿರೋದನ್ನ ನೋಡ್ತಾ ಇದ್ದೇವೆ. ಯಾಕೆಂದ್ರೆ ನಾವು ತಕ್ಕ ಕಾಲದಲ್ಲಿ ಫಲ ಕೊಡಬೇಕಾದ್ರೆ ನಾವು ದೇವರನ್ನ ಮೈಮಡಿಸಬೇಕು. ಆ ದೇವರನ್ನ ಮೈಮಡಿಸಬೇಕಂದ್ರೆ ಎಂಬುದಾಗಿ ನೋಡುವಾಗ ದೇವರಲ್ಲಿ ನಾವು ಪರಿಶುದ್ಧರಾಗಿ ಜೀವಿಸಬೇಕು. ಈ ಲೋಕದಲ್ಲಿ ದೇವರ ಮಕ್ಕಳಾಗಿ ಜೀವಿಸುವಾಗ ನಮಗೆ ಹೆಚ್ಚಾದ ಜ್ಞಾನವನ್ನ ದೇವರು ತಾನೇ ದಯಪಾಲಿಸಿಕೊಡುವನಾಗಿದ್ದಾನೆ. ದೇವರು ಯಾವ ರೀತಿಯಲ್ಲಿ ನಮಗೆ ಜ್ಞಾನವನ್ನ ದಯಪಾಲಿಸಲಿ ಎಂಬುದಾಗಿ ಒಂದು ವಾಕ್ಯವನ್ನು ನೋಡಿಕೊಳ್ಳೋಣ. ದಾನಿಯೇಲನ ಪುಸ್ತಕ 1:17 ನೋಡಿಕೊಳ್ಳೋಣ. ದಾನಿಯೇಲ 1:17. ದೇವರು ಆ 4 ಯುವಕರಿಗೆ ಸಕಲ ಶಾಸ್ತ್ರಗಳಲ್ಲಿಯೂ ವಿದ್ಯೆಗಳಲ್ಲಿಯೂ ಜ್ಞಾನ ವಿವೇಕಗಳನ್ನು ದಯಪಾಲಿಸಿದನು. ನಾವಿಲ್ಲಿ ಯಾರ ಯಾವ ವಿಷಯವನ್ನು ಕಲಿತಿದ್ವಿ ಎಂಬುದಾಗಿ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಯಾಕೆಂದ್ರೆ ಇಲ್ಲಿ ನಾವು ದಾನಿಯೇಲನ ಚರಿತ್ರೆಯನ್ನು ನಾವು ನೋಡ್ತಾ ಬರ್ತಾ ಇದ್ದೇವೆ. ಆ ದಾನಿಯೇಲನ ಚರಿತ್ರೆಯಲ್ಲಿ ನಾವು ಅಲ್ಲಿ ನೋಡ್ತಾ ಬರುವಾಗ ಅಲ್ಲಿ ಅವರು ಯಾವ ರೀತಿಯಲ್ಲಿ ಆ ಅರಸನು ಕೊಡುವಂತಹ ಆಹಾರ ಪದಾರ್ಥಗಳನ್ನ ಆತನು ತಿನ್ನದೆ ದೇವರು ಕೊಡುವಂತಹ ಸಕಲ ವಿಧವಾದ ಜ್ಞಾನದಿಂದ ಆತನು ದೇವರನ್ನ ಮಹಿಮೆ ಪಡಿಸಿದನು ಎಂಬುದಾಗಿ ನಾವು ಈ ವಾಕ್ಯದಲ್ಲಿ ನೋಡ್ಕೊಳ್ಳೋರಾಗಿದ್ದೇವೆ. ಅಲ್ಲಿ ಅವರು ಪರಿಶುದ್ಧರಾಗಿ ಜೀವಿಸಿದ್ರಿಂದ ದೇವರು ಅವರಿಗೆ ಸಕಲ ಶಾಸ್ತ್ರಗಳಲ್ಲಿಯೂ ವಿದ್ಯೆಗಳಲ್ಲಿಯೂ ಜ್ಞಾನ ವಿವೇಕಗಳನ್ನ ದಯಪಾಲಿಸಿದನು ಎಂಬುದಾಗಿ ನೋಡ್ತೇವೆ. ಅಲ್ಲಿ ಆ ದಾನಿಯೇಲನ ಜೊತೆಗೆ ಅವರ ಸ್ನೇಹಿತರಿಗೂ ಸಹ
ದೇವರು ಸಕಲವಾದಂತಹ ಜ್ಞಾನವನ್ನ ದಯಪಾಲಿಸಿಕೊಟ್ಟನು. ಅಲ್ಲಿ ದಾನಿಯೇಲನಿಗೆ ಯಾವ ರೀತಿಯಲ್ಲಿ ದೇವರು ಆ ಜ್ಞಾನವನ್ನ ದಯಪಾಲಿಸಿದನು ಎಂಬುದಾಗಿ ಮುಂದಿನ ವಾಕ್ಯದಲ್ಲಿ ನೋಡುವಾಗ ದಾನಿಯೇಲನು ಸಮಸ್ತ ಸ್ವಪ್ನಗಳನ್ನು ದಿವ್ಯ ದರ್ಶನಗಳನ್ನು ಗ್ರಹಿಸುವಲ್ಲಿ ಪ್ರವೀಣನಾದನು. ನೋಡಿ, ದಾನಿಯೇಲನು ಪರಿಶುದ್ಧರಾಗಿ ಜೀವಿಸರಿಂದ ಆತನಿಗೆ ದೇವರು ಅಂತಹ ಕನಸುಗಳಲ್ಲಿಯೂ ಸ್ವಪ್ನಗಳಲ್ಲಿಯೂ ಆ ಬರುವಂತಹ ಗೂಢಾರ್ಥಗಳನ್ನ ಆತನು ತಿಳಿಸಿದನು ಎಂಬುದಾಗಿ ನಾವು ಈ ವಾಕ್ಯದಲ್ಲಿ ನೋಡ್ತಾ ಬರ್ತೇವೆ. ಈ ರೀತಿ ನಾವು ನಮ್ಮ ದೇಹವನ್ನ ದೇವರಿಗೆ ಮೀಸಲಾಗಿಯೂ ಪರಿಶುದ್ಧರಾಗಿ ನಾವು ಜೀವಿಸಬೇಕು, ಯೋಗ್ಯರಾಗಿ ನಡೆದುಕೊಳ್ಳಬೇಕು. ಈ ರೀತಿ ಯೋಗ್ಯರಾಗಿ ನಾವು ನಡೆದುಕೊಳ್ಳುವುದರಿಂದ ದೇವರು ನಮ್ಗೆ ದಾನಿಯೇಲನಿಗೆ ಯಾವ ರೀತಿಯಲ್ಲಿ ಸಕಲ ವಿಧವಾದಂತಹ ಜ್ಞಾನವನ್ನ ವಿವೇಕವನ್ನ ದಯಪಾಲಿಸಿದನು. ದೇವರು ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವಿತದಲ್ಲಿ, ನಮ್ಮ ಸಭಾ ಜೀವಿತದಲ್ಲಿ ದೇವರು ತಾನೇ ನಮಗೆ ಆತ್ಮೀಕವಾದಂತಹ ಜ್ಞಾನವನ್ನ ಆತನು ದಯಪಾಲಿಸಿ ಕೊಡುವನಾಗಿದ್ದಾನೆ. ಈ ರೀತಿಯಾಗಿ ನಾವು ನಮ್ಮ ದೇಹವನ್ನ, ನಮ್ಮ ಮನಸ್ಸನ್ನ ಮತ್ತು ನಮ್ಮ ಯೋಚನೆಗಳನ್ನ, ನಮ್ಮ ಕುಟುಂಬದ ಜೀವಿತದಲ್ಲಿ ನಾವು ಪರಿಶುದ್ಧರಾಗಿ ಜೀವಿಸಬೇಕು. ಯಾಕಂದ್ರೆ ನಾವು ತೆಗೆದುಕೊಳ್ಳುವಂತ ಆಹಾರ ಆಗ್ಬೋದು, ನಮ್ಮ ನಡೆ, ನಮ್ಮ ಕ್ರಿಯೆ, ನಮ್ಮ ಕಾರ್ಯಗಳಿಂದಲೂ ಸಹ ನಾವು ಪಾಪಕ್ಕೆ, ದಾಸತ್ವಕ್ಕೆ ನಾವು ಒಳಗಾಗ್ತೇವೆ. ನಮ್ಮ ದೇಹವನ್ನ ನಾವು ಅಪವಿತ್ರ ಮಾಡ್ಕೊಳ್ತೇವೆ. ಆದರೆ ನಾವು ಅಪವಿತ್ರ ಮಾಡಿಕೊಂಡು ದೇವರಲ್ಲಿ ನಾವು ಅಯೋಗ್ಯರಾಗಿ ನಾವು ನಡೆದುಕೊಳ್ಳುವಾಗ ದೇವರು ನಮಗೆ ಅನೇಕ ಶಿಕ್ಷೆಗಳನ್ನ ಆತನು ದಯಪಾಲಿಸುವಂತನಾಗಿದ್ದಾನೆ. ಈ ರೀತಿ ನಾವು ನಮ್ಮ ದೇಹವನ್ನ, ನಮ್ಮ ನಡತೆಯನ್ನ ನಾವು ಪರಿಶುದ್ಧರಾಗಿ ನಾವು ಜೀವಿಸುವಾಗ, ಯಾಕಂದ್ರೆ ನಮ್ಮ ದೇಹದಲ್ಲಿ ಅನೇಕ ಯೋಚನೆಗಳು ಬರ್ತವೆ. ಈಗ ನಮಗೆ ಯಾವುದಾದ್ರು ನಮ್ಮ ತಲೆಯಲ್ಲಿ ನಾವು ಕುಳಿತುಕೊಂಡು ಯೋಚನೆ ಮಾಡುವಾಗ ನಾವು ನಿಜವಾಗ್ಲೂ ನಮ್ಮ ದೇಹವನ್ನ ನಾವು ಕೆಟ್ಟತನಕ್ಕೆ ನಾವು ಮಾಡಿದ್ರೆ ನಮಗೆ ಅನೇಕ ಹಣಕಾಸುಗಳ ಆಸೆ ಆಗ್ಬಹುದು, ಈ ಲೋಕದಲ್ಲಿ ಇರುವಂತಹ ಅನೇಕ ವೈಭವಗಳ ಆಸೆಗಳಾಗ್ಬಹುದು. ಆದ್ರೆ ನಾವು ಅದನ್ನೆಲ್ಲವನ್ನ ಬಿಟ್ಟು ದೇವರ ಜೀವಿತದಲ್ಲಿ ಆತನನ್ನೇ ಪೂರ್ಣ ಹೃದಯದಿಂದ ಪೂರ್ಣ ದೀರ್ಘವಾದಂತಹ ಶಾಂತಿ ದೇವರನ್ನ ಪ್ರೀತಿಸುತ್ತಾ ನಾವು ನಡೆಯುವುದೇ ಆದರೆ ದೇವರು ನಮ್ಮನ್ನ ಪರಿಶುದ್ಧವಾದ ಜ್ಞಾನದಿಂದ ತುಂಬಿಸುವವನಾಗಿದ್ದಾನೆ. ನಾವು ದಾವಿದನ ವಿಷಯವನ್ನ ನೋಡ್ತೇವೆ. ಅಲ್ಲಿ ದಾವಿದನು ಸಹ ಯಾವ ರೀತಿಯಲ್ಲಿ ತನ್ನ ದೇಹವನ್ನ ಕೆಟ್ಟತನಕ್ಕೆ ಒಯ್ಯಲ್ಪಟ್ಟಿತು. ಆದ್ರೆ ಉರಿಯನ ಹೆಂಡತಿ ಸ್ನಾನ ಮಾಡುವಂತಹ ದೃಶ್ಯವನ್ನ ನೋಡಿ ಆತನು ತನ್ನ ದೇಹವನ್ನ ಆತನು ಮೈಲಿಗೆ ಮಾಡಿಕೊಂಡನು. ಅಂದ್ರೆ ತನ್ನ ದೇಹವನ್ನ ಕೆಟ್ಟತನಕ್ಕೆ ನಡೆಸಿದ ಎಂಬುದಾಗಿ ನಾವು ಈ ವಾಕ್ಯದಲ್ಲಿ ನೋಡ್ತೇವೆ. ಈ ರೀತಿ ನಮ್ಮ ಬಳಿಯಲ್ಲಿರುವಂತಹ ನಮ್ಮ ಮೊಬೈಲ್ ಫೋನ್ಗಳಾಗ್ಬೋದು, ಇವತ್ತು ಅನೇಕ ಜನರನ್ನ ಈ ಮೊಬೈಲ್ಗಳು ಕೆಟ್ಟತನಕ್ಕೆ ನಡೆಸುವಂತಹ, ಕೆಟ್ಟದಂತಹ ಮಾರ್ಗದಲ್ಲಿ ನಡೆಸುವಂತಹ ಅನೇಕ ವಿಷಯಗಳನ್ನ ನೋಡುವರಾಗಿದ್ದೇವೆ. ಈ ರೀತಿ ದೇವರನ್ನ ನಾವು ಮಹಿಮೆ ಪಡಿಸಬೇಕಾದ್ರೆ ನಾವು ನಿಜವಾಗ್ಲು ಸಹ ಆತನ ಮಾತುಗಳನ್ನ, ಆತನ ಆಜ್ಞೆಗಳನ್ನ ನಾವು ಕೈಕೊಂಡು ನಡೆಯಬೇಕು. ಈ ಲೋಕದಲ್ಲಿ ನಮಗೆ ಅನೇಕ ಕಷ್ಟಗಳು, ಸಂಕಟಗಳು, ಕಾಯಿಲೆಗಳು ಬರಬಹುದು. ಆದ್ರೆ ನಾವು ದೇವರ ಧರ್ಮಶಾಸ್ತ್ರದಲ್ಲಿ ನಾವು ನಡೆಯುವಾಗ ಆ ದೇವರು ನಮ್ಮ ಕಾರ್ಯಗಳನ್ನ, ನಮ್ಮ ಕ್ರಿಯೆಗಳನ್ನ, ನಮ್ಮ ನಡತೆಗಳನ್ನ ಆತನು ಬಲ್ಲವನಾಗಿದ್ದುಕೊಂಡು ನಮಗೆ ಪರಿಶುದ್ಧವಾದ ಜೀವಿತದಲ್ಲಿ ನಾವು ಆತನು ಜೀವಿಸುವ ಹಾಗೆ ಆತನು ನಮ್ಮನ್ನ ಮಾಡ್ತಾನೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಈ ರೀತಿ ನಮಗೆ ಯಾವ ರೀತಿಯಲ್ಲಿ ಜ್ಞಾನ ನಮಗೆ ಬರ್ತದೆ, ಜ್ಞಾನ ಎಲ್ಲಿಂದ ಬರ್ತದೆ ಎಂಬುದಾಗಿ ನಾವು ನೋಡುವಾಗ ಯೋಬನು ಬರೆದ ಪುಸ್ತಕ 28ನೇ ಅಧ್ಯಾಯ, ಯೋಬನು ಬರೆದ ಪುಸ್ತಕ 28ನೇ ಅಧ್ಯಾಯ 20ನೇ ವಚನವನ್ನ ನೋಡಿಕೊಳ್ಳೋಣ. ಹೀಗಿರಲು ಜ್ಞಾನವು ಎಲ್ಲಿಂದ ಬರುವುದು, ವಿವೇಕವು ಯಾವ ಸ್ಥಳದಲ್ಲಿ ದೊರಕಿತು? ಜ್ಞಾನ ನಮಗೆ ಎಲ್ಲಿಂದ ಬರ್ತದೆ ಮತ್ತು ಆ ವಿವೇಕಗಳನ್ನ ನಾವು ಯಾವ ರೀತಿಯಲ್ಲಿ ಹೌದು, ಯಾಕಂದ್ರೆ ಅನೇಕರಿಗೆ ಬುದ್ಧಿಹೀನರಿಗೆ ಅನೇಕ ರೀತಿಯ ವಿವೇಕಗಳು ಬರೋದಿಲ್ಲ. ಆದ್ರೆ ದೇವರ ಮಕ್ಕಳಾದ ನಮಗೆ ದೇವರನ್ನ ತಿಳಿದುಕೊಂಡು ದೇವರ ಮಾರ್ಗದಲ್ಲಿ ನಾವು ನಡೆಯುವಾಗ ನಮಗೆ ಜ್ಞಾನವು ದೇವರಿಂದ ತಾನೇ ಬರುತ್ತದೆ. ಆ ದೇವರಿಂದ ಬರುವಂತಹ ಜ್ಞಾನವನ್ನ ನಾವು
ಈ ಲೋಕದಲ್ಲಿ ಆತನ ಮಹಿಮೆಗಾಗಿ ಜೀವಿಸಬೇಕು. ನಮ್ಮ ಪಾಪದ ಜೀವಿತವನ್ನೆಲ್ಲವನ್ನ ನಾವು ಬಿಟ್ಬಿಟ್ಟವರಾಗಿ ರಕ್ಷಣೆಯ ಮಾರ್ಗದಲ್ಲಿ ಒಂದು ಹೊಂದಿಕೊಂಡು ನಾವು ದೇವರ ಮಾರ್ಗದಲ್ಲಿ ನಡೀಬೇಕು. ದೇವರ ಮಾತುಗಳನ್ನ, ಆತನ ಮಾತುಗಳಂತೆ ನಾವು ಈ ಲೋಕದಲ್ಲಿ ಜೀವಿಸಬೇಕು. ಯಾಕಂದ್ರೆ ನಮ್ಮನ್ನ ದೇವರು ಆ ಕತ್ತಲೆಯಿಂದ, ಪಾಪದ ಜೀವಿತದಿಂದ ಪರಿಶುದ್ಧರಾಗಿ ಜೀವಿಸಬೇಕು ಎಂಬುದಾಗಿ ಬೆಳಕಿನ ಕಡೆಗೆ ನಮ್ಮನ್ನು ನಡೆಸುವನಾತನಾಗಿದ್ದಾನೆ. ಆತನ ಜ್ಞಾನದಲ್ಲಿ ನಾವು ನಡೆಯುವಂತರಾಗಿರಬೇಕು. ನಾವು ಅದೇ ಪಾಪದ ಜೀವಿತದಲ್ಲಿ ನಾವು ನಡೆಯುವುದೇ ಆದರೆ ನಾವು ನರಕಕ್ಕೆ ನಾವು ಪಾತ್ರರಾಗ್ತೇವೆ. ಈ ರೀತಿ ನರಕಕ್ಕೆ ಪಾತ್ರರಾಗದೆ ನಾವು ದೇವರಿಂದ ಸಿಕ್ಕುವಂತಹ, ನಾವು ವಾಕ್ಯದಲ್ಲಿ ನಾವು ಯಾಕೋಬನ್ನ ಬರೆದ ಪತ್ರಿಕೆಯಲ್ಲಿ ದೇವರು ನಮ್ಗೆ ಇನ್ನು ಯಾವ ರೀತಿಯಲ್ಲಿ ಜ್ಞಾನವನ್ನು ಕೊಡ್ತಾನೆ ಎಂಬುದಾಗಿ ನಾವು ನೋಡ್ಕೊಳ್ಳೋಣ. ಯಾಕೋಬನ ಬರೆದ ಪತ್ರಿಕೆ 1:5 ನೋಡಿಕೊಳ್ಳೋಣ. ಯಾಕೋಬನ ಬರೆದ ಪತ್ರಿಕೆ 1:5 ಸಹ ನಾವು ನೋಡಿಕೊಳ್ಳೋಣ. ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿಂದ ಕೊಡುವವನಾಗಿದ್ದಾನೆ. ನಮಗೆ ದೇವರಲ್ಲಿ ಜ್ಞಾನ ಬೇಕು ಎಂಬುದಾಗಿ ನಾವು ಕೇಳಿಕೊಳ್ಳುವಾಗ, ನಾವು ಪರಿಶುದ್ಧರಾಗಿ ಜೀವಿಸುವಾಗ ನಮ್ಗೆ ದೇವರು ತಾನೇ ಈ ರೀತಿಯ ಜ್ಞಾನವನ್ನ ದಯಪಾಲಿಸಿಕೊಡ್ತಾನೆ. ಹೌದು, ನಾವು ದೇವರಲ್ಲಿ ನಾವು ಮೊದಲು ಕೇಳ್ಕೊಳ್ಬೇಕು, ದೇವರೇ ನನಗೆ ಜ್ಞಾನ ಕಡಿಮೆ ಇದೆ, ನನಗೆ ಜ್ಞಾನ ದಯಪಾಲಿಸು ಸ್ವಾಮಿ ಎಂಬುದಾಗಿ ನಾವು ದೇವರನ್ನ ಮನಪೂರ್ವಕವಾಗಿ ಮಂಡಿ ಊರಿ ನಾವು ಪ್ರಾರ್ಥನೆ ಮಾಡಿ ದೇವರನ್ನ ಕೇಳ್ಕೊಳ್ಳುವುದಾದ್ರೆ ದೇವರು ನಮ್ಗೆ ಈ ಲೋಕದಲ್ಲಿ ಬೇಕಾದಂತ, ನಮ್ಮ ಮಕ್ಕಳಿಗೆ ಬೇಕಂತ ಜ್ಞಾನವನ್ನು ಕೊಡ್ತಾನೆ. ಆತನು ಯಾವ ರೀತಿ ಕೊಡ್ತಾನೆ ಎಂಬುದಾಗಿ ನೋಡುವಾಗ, ದೇವರು ಯಾವುದೇ ರೀತಿ ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿಂದ ಕೊಡುವನು ಆಗಿದ್ದಾನೆ. ಹೌದು, ನಮ್ಮಲ್ಲಿ ಯಾವುದೇ ಅಸಂದೇಹಕ್ಕೆ ಪಡದೆ ಅಪನಂಬಿಕೆ ಇಲ್ಲದವರಾಗಿ ನಾವು ದೇವರನ್ನ ಕೇಳಿಕೊಳ್ಳುವಾಗ ಆತನ ತಾನೇ ನಮ್ಗೆ ಅಂಗಿಸದೆ ಎಲ್ಲರೂ ಉದಾರವಾದ ಮನಸ್ಸಿನಿಂದ ನಮ್ಗೆ ಆತನನ್ನು ಕೊಡುವವನಾಗಿದ್ದಾನೆ. ನಾವು ಆತನ ಮಕ್ಕಳಾಗಿ ಆತನ ಜೀವಿತದಲ್ಲಿ ಜೀವಿಸಬೇಕೆಂಬುದಾಗಿ ದೇವರು ತಾನೇ ನಮ್ಗೆ ಆ ಒಂದು ಜ್ಞಾನವನ್ನ ದಯಪಾಲಿಸುವವನು ಆಗಿದ್ದಾನೆ. ಮತ್ತು ಆ ಮೊದಲನೇ ಜ್ಞಾನದಲ್ಲಿ ನಾವು ನೋಡ್ತಾ ಬಂದು ದೇವರು ಆ ಯಾವ ರೀತಿಯಲ್ಲಿ ದಾನಿಯಲನಿಗೆ ಮತ್ತು ಆತನು ಕೊಡುವಂತಹ, ಆತನು ಯೌನಸ್ಥನಾಗಿದನು, ಆ ಯೌನಸ್ಥನಾಗಿದ್ದಾಗ ಆತನನ್ನ ಆ ಬಾಬೆಲ್ ಸೆರೆಯಲ್ಲಿ ಇದ್ದಾಗ ಆತನು ಅರಸನು ಕೊಡುವಂತಹ ಆಹಾರ ಪದಾರ್ಥಗಳನ್ನ ಆತನು ಸೇವಿಸದೆ ತನ್ನ ದೇಹವನ್ನ ಆತನು ಅಪವಿತ್ರ ಮಾಡಿಕೊಳ್ಳಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಅದೇ ಒಂದು ವಾಕ್ಯವನ್ನು ನೋಡಿಕೊಳ್ಳೋಣ. ದಾನಿಯೇಲನು ಬರೆದ ಪುಸ್ತಕ 1:5 8 ನೋಡಿಕೊಳ್ಳೋಣ. ದಾನಿಯೇಲ 1:5 8 ನಾವು ನೋಡಿಕೊಳ್ಳೋಣ. ದಾನಿಯೇಲನು ತಾನು ರಾಜನ ಭೋಜನ ಪದಾರ್ಥಗಳನ್ನು ತಿಂದು ರಾಜನು ಕುಡಿಯುವ ದ್ರಾಕ್ಷಾರಸವನ್ನು ಕುಡಿದು ತನ್ನನ್ನು ಅಶುದ್ಧ ಮಾಡಿಕೊಳ್ಳಬಾರದೆಂದು ನಿಶ್ಚಯಿಸಿ ಕಂಚಿಕೆಯರ ಅಧ್ಯಕ್ಷರಿಗೆ ನಾನು ಅಶುದ್ಧನಾಗಲಾರೆ ಕ್ಷಮಿಸು ಎಂದು ಆಜ್ಞಾಪಿಸಿದನು. ಇಲ್ಲಿ ನಾವು ವಾಕ್ಯದಲ್ಲಿ ನೋಡುವರಾಗಿದ್ದೇವೆ, ಆತನು ಯೌವನಸ್ಥನಾಗಿದ್ದಾನೆ. ಆ ಅವನ ಜೊತೆ ಆ ಯುವಕರನ್ನ ಭೋಜನ ಸೆರೆ ಹಿಡಿದು ತಂದಿದ್ದಾರೆ. ಆ ಅಲ್ಲೂ ಸಹ ಆತನು ಪರಿಶುದ್ಧತ್ವನ ದೇವರ ಮಹಿಮೆಯನ್ನ ಆತನು ಪಡಿಸುವನಾಗಿದ್ದಾನೆ. ಆತನು ಕೊಡುವಂತ ಆಹಾರ ಪದಾರ್ಥಗಳನ್ನ ನಾನು ತಿಂದು ನನ್ನ ದೇಹವನ್ನು ನಾನು ಏನ್ ಮಾಡ್ಕೊಳ್ಳಲಿ, ಅಪವಿತ್ರ ಮಾಡ್ಕೊಳ್ಳಲಾರಿ. ನಾನು ಒಂದು ಗಟ್ಟಿ ಮನಸ್ಸಿನಿಂದ ದೇವರನ್ನ ಮಹಿಮೆ ಪಡಿಸಬೇಕು ಎಂಬುದಾಗಿ ಈತನು ಈ ಒಂದು ವಾಕ್ಯದಲ್ಲಿ ಪರಿಶುದ್ಧನಾಗಿ ಜೀವಿಸಿದ್ದರಿಂದ ಆತನ ಏನ್ ಮಾಡ್ತಾನೆ, ಆ ಜ್ಞಾನವನ್ನ ಹೊಂದಿದನು. ಆತನ ಜೊತೆ ಆತನ ಜ್ಞಾನ 4 ಯುವಕರ ಸಕಲ ಶಾಸ್ತ್ರಗಳಲ್ಲಿಯೂ ವಿದ್ಯೆಗಳಲ್ಲಿಯೂ ಸಹ ಅದ ಜ್ಞಾನವನ್ನ ದಯಪಾಲಿಸಿ ಎಂಬುದಾಗಿ ದಾನಿಯೇಲನು ಬರೆದ 1:17 ವಾಕ್ಯವನ್ನು ನೋಡೋರಾಗಿದ್ದೇವೆ. ದಾನಿಯೇಲ
ಒಂದು 17 ದೇವರು ಆ 4 ಯುವಕರಿಗೆ ಸಕಲ ಶಾಸ್ತ್ರಗಳಲ್ಲಿಯೂ ವಿದ್ಯೆಗಳಲ್ಲಿಯೂ ಜ್ಞಾನ ವಿವೇಕಗಳನ್ನು ದಯಪಾಲಿಸಿದನು. ನೋಡಿ, ಆತನು ಸ್ವಪ್ನಗಳಲ್ಲಿ ಕನಸುಗಳಲ್ಲಿ ಅದು ಯಾರಿಗೂ ಗೋಚರ ಆಗದಂತಹ ಆ ವಿಸ್ಮಯ ಸಂಗತಿಗಳನ್ನ ಆತನು ಹೇಳುವವನಾಗಿದ್ದಾನೆ. ಯಾಕಂದ್ರೆ ದೇವರು ಅದನ್ನು ಪರಿಶುದ್ಧರಾಗಿ ಜೀವಿಸಿದ್ದರಿಂದ ಆತನಿಗೆ ಪ್ರತಿಯಾಗಿ ಆತನಿಗೆ ಜ್ಞಾನವನ್ನ ದಯಪಾಲಿಸಿದನು, ಸಕಲವಾದ ವಿವೇಕವನ್ನ ದಯಪಾಲಿಸಿದನು. ನಮ್ಮ ನನ್ನ ಜೀವಿತದಲ್ಲಿ, ನಮ್ಮ ಕುಟುಂಬ ಜೀವಿತದಲ್ಲಿ ನಾವು ಹೇಗೆ ಯಾವ ರೀತಿಯಲ್ಲಿ ನಾವು ಪರಿಶುದ್ಧರಾಗಿ ಜೀವಿಸುತ್ತಿದ್ದೇವೆ, ನಾವು ನಿಜವಾಗ್ಲು ನಾವು ಮನೆಗಳಲ್ಲಿ ನಮ್ಮ ಕುಟುಂಬಗಳಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡುತ್ತಾ ವಾಕ್ಯಗಳನ್ನ ಓದುತ್ತಾ ದೇವರನ್ನ ಮಹಿಮೆ ಪಡಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸುವ ಆದರೆ ನಾವು ಸಹ ಈ ರೀತಿ ಕೇಳ್ಕೊಳ್ಳುವುದರಾಗಿದ್ದರೆ ದಾನಿಯೇಲನು ಯಾವ ರೀತಿಯಲ್ಲಿ ಸಕಲ ವಿಧವಾದಂತಹ ಜ್ಞಾನ ವಿವೇಕವನ್ನ ಪಡೆದನು, ನಾವು ಸಹ ದೇವರ ಭಯದಲ್ಲಿ ನಾವು ವಾಕ್ಯವನ್ನ ಕಲಿಯುತ್ತಾ ಅದನ್ನ ಮಹಿಮೆ ಪಡಿಸ್ತಾ ಇರುವಾಗ ನಾವು ಈ ರೀತಿ ಧ್ಯಾನವನ್ನ ಪಡೆದುಕೊಳ್ಳುತ್ತೇವೆ. ಮತ್ತು ಆ ಯೋಸೇಫನು ಅವನು ಸಹ ಯುವಕನಾಗಿದ್ದನು, ಆತನು ಪರಿಶುದ್ಧರಾಗಿ ಜೀವಿಸಿದಂತಹ ಪಕ್ಷದಲ್ಲಿ ಆತನು ಜೀವಿಸಿದ್ರಿಂದ ಆತನಿಗೆ ಏನ್ ಮಾಡ್ತಾನೆ, ಆ ತನ್ನ ಕನಸಲ್ಲಿರುವಂತಹ ಅರ್ಥಗಳನ್ನ ಹೇಳುವಷ್ಟು ಜ್ಞಾನವನ್ನು ಆತನ ದಯಪಾಲಿಸಿಕೊಳ್ಳುವನಾಗಿದ್ದಾನೆ. ಆ ಯೋಸೇಫನು ಆ ಪರವನ್ನ ದೇಶದಲ್ಲಿ ಅತ್ಯುನ್ನತವಾದ ಒಂದು ಸ್ಥಾನಕ್ಕೆ ಏರಿಸಲ್ಪಡ್ತಾರೆ. ಯಾಕೆ? ಅವರು ಸಹ ತನ್ನ ದೇಹವನ್ನ ಅಪವಿತ್ರ ಮಾಡಿಕೊಳ್ಳಿಲ್ಲ, ದೇವರಿಗೆ ಅದನ್ನು ಮಹಿಮೆಯಾಗಿ ಜೀವಿಸಿದ್ರಿಂದ ಆತನ ರಾಜ್ಯದಲ್ಲಿ ಉನ್ನತ ಸ್ಥಾನಕ್ಕೆ ಇರಿಸಲ್ಪಟ್ಟರು ಎಂಬುದಾಗಿ ನಾವು ವಾಕ್ಯದಲ್ಲಿ ಆದಿಕಾಂಡ 41:37 ವರ್ಷದಲ್ಲಿ ನಾವು ನೋಡುವರಾಗಿದ್ದೇವೆ. ಈ ರೀತಿ ಆ ದೇವರು ಕೊಟ್ಟಂತ ವಿಶೇಷವಾದ ಜ್ಞಾನದಿಂದ ಆತನ ಕನಸಿನ ಅರ್ಥಗಳನ್ನ ತಿಳಿಸಿದನು. ಇದು ಆ ದೇವರ ಒಂದು ಜ್ಞಾನದಿಂದ, ಮನುಷ್ಯರ ಜ್ಞಾನದಿಂದ ಅಲ್ಲ. ಈ ರೀತಿ ದೇವರನ್ನ ನಾವು ಮಹಿಮೆ ಪಡಿಸುವುದೇ ಆದರೆ ದೇವರು ನಮ್ಗೆ ವಿಶೇಷವಾದಂತಹ ಜ್ಞಾನವನ್ನ ಆತನು ದಯಪಾಲಿಸುವವನಾಗಿದ್ದಾನೆ. ಮತ್ತು ನಾವು ದೇವರನ್ನ ಬೇಡಿಕೊಳ್ಳುವಾಗ, ನಾವು ದೇವರಿಗೆ ಪ್ರಾರ್ಥನೆ ಮಾಡುವಾಗ, ಮೊರೆ ಇಡುವಾಗ ನಮಗೆ ದೇವರು ಯಾವ ರೀತಿಯಲ್ಲಿ ಜ್ಞಾನವನ್ನ ಕೊಡ್ತಾನೆ ಎಂಬುದಾಗಿ ನಾವು 2 ಒಂದು ಜ್ಞಾನವನ್ನ ನಾವು ತಿಳಿದುಕೊಂಡಿರೋಣ. 1 ಅರಸುಗಳು 3:12 ನೋಡಿಕೊಳ್ಳೋಣ. ವಿವೇಕವನ್ನ ಬೇಡಿಕೊಂಡಿದ್ದರಿಂದ ನಿನ್ನ ಭಿನ್ನಹವನ್ನು ನೆರವೇರಿಸಿದ್ದೇನೆ, ನೋಡು ನಿನಗೆ ಜ್ಞಾನವನ್ನು ವಿವೇಕವನ್ನು ಅನುಗ್ರಹಿಸಿದ್ದೇನೆ. ನಿನ್ನಂತ ಜ್ಞಾನಿಯು ಮುಂಚೆಯೂ ಇರುವುದಿಲ್ಲ, ಮುಂದೆಯೂ ಇರುವುದಿಲ್ಲ. ಇಲ್ಲಿ ಸೊಲೊಮೋನ ರಾಜನ ಒಂದು ವಿಷಯವನ್ನು ನಾವು ನೋಡುವರಾಗಿದ್ದೇವೆ. ಆತನು ಯೆಹೋವನಿಂದ ವಿಶೇಷವಾದ ಜ್ಞಾನವನ್ನ ಪಡೆದುಕೊಂಡನು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಯಾಕೆಂದ್ರೆ ಆ ದೇವರಿಂದ ಪಡೆಯುವಂತಹ ವಿಶೇಷವಾದ ಜ್ಞಾನವನ್ನ ಆತನು ಹೊಂದ್ಕೊಂಡನು. ದೇವರ ಮಕ್ಕಳಾದ ನಾವು ಸಹ ನಮ್ಗೆ ಜ್ಞಾನ ಬೇಕಾದರೆ ನಾವು ದೇವರನ್ನ ನಾವು ಕೇಳಿಕೊಳ್ಳಬೇಕು. ಆ ದೇವರನ್ನ ಕೇಳಿಕೊಳ್ಳುವಾಗ ದೇವರ ನಮ್ಗೆ ಹೇರಳವಾಗಿ ನಾವು ಯಾಕೋಬನ ಪುಸ್ತಕದಲ್ಲಿ ನೋಡ್ತಾ ಬಂದಿದ್ದೇವೆ. ಅಲ್ಲಿ ದೇವರು ಯಾವ ರೀತಿ ಅಂಗಿಸದೆ ಉದಾರವಾಗಿ ದೇವರು ಅದನ್ನ ಮನಸ್ಸಿನಿಂದ ನಮ್ಗೆ ಜ್ಞಾನವನ್ನ ಕೊಡುವವನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಈ ರೀತಿ ನಾವು ಜ್ಞಾನದಲ್ಲಿ ಅನೇಕ ರೀತಿಯ ನಾವು ಜ್ಞಾನಗಳನ್ನು ನೋಡ್ತೇವೆ. ಆ ಜ್ಞಾನಗಳು ದೇವರ ತಾನೇ ನಮ್ಗೆ ಕೊಡ್ತಾನೆ. ನಾವು ನಮ್ಮ ಜೀವಿತದಲ್ಲಿ ನಾವು ಮಾಡುವಾಗ ಯಾವಾಗ್ಲೂ ದೇವರ ವಾಕ್ಯವನ್ನು ಓದುತ್ತಾ ದೇವರನ್ನ ಮಹಿಮೆಪಡಿಸುತ್ತಾ ಆತನ ಒಂದು ವಾಕ್ಯಗಳನ್ನ ಓದುವರಾಗಿ ದೇವರಿಗೆ ವಿಷಯಗಳನ್ನ ನಾವು ನಮ್ಮ ಆತ್ಮಿಕವಾದಂತಹ ಜೀವಿತದಲ್ಲಿ ನಾವು ಅದಕ್ಕೆ ಕೊಡುವುದಾದ್ರೆ ಆತ ನಮ್ಗೆ ಜ್ಞಾನವನ್ನ ದಯಪಾಲಿಸ್ತಾನೆ ಎಂಬುದಾಗಿ ನೋಡ್ತೇವೆ. ಮತ್ತು ಅಲ್ಲಿ ಸೊಲೊಮೋನನ ರಾಜನು ಸಹ ಆತನು ಯಾವುದೇ ರೀತಿಯಂತಹ ಬೆಳ್ಳಿ ಬಂಗಾರವನ್ನು ಆಸ್ತಿಯನ್ನು ಆತನು ಕೇಳಲಿಲ್ಲ. ಆತನ್ನು ಕೇಳದೇನು ಆತನ ಒಂದು ಭಿನ್ನಹವನ್ನ ಇಟ್ಕೊಳ್ತಾನೆ. ಆತನಿಗೆ ಅಥವಾ ಆತನ ದೀರ್ಘಾಯಸ್ಸನ್ನು ಸಹ ಕೇಳಲಿಲ್ಲ. ಆತನ ನ್ಯಾಯ ತೀರಿಸಲು ಆತನಿಗೆ ಜ್ಞಾನವನ್ನು ಕೊಡುವ ಎಂಬುದಾಗಿ ಆತನು ಕೇಳ್ಕೊಳ್ಳೋದನ್ನ ನಾವು ನೋಡ್ತೇವೆ. ಆತನ ಜೀವಮಾನದಲ್ಲೆಲ್ಲ ಆತನು ದೀರ್ಘಾಯುಷನಾಗಲಿ ಐಶ್ವರ್ಯನಾಗಲಿ ವೈರಿಗಳ ಪ್ರಾಣವನ್ನು ಕೇಳಿಕೊಳ್ಳದೆ ನ್ಯಾಯ ನಿರ್ಮಿಸುವುದಕ್ಕೋಸ್ಕರ ವಿವೇಕವನ್ನ ಬೇಡಿಕೊಂಡಿದ್ದರಿಂದ
ಅಲ್ಲಿ ನಾವು ನೋಡುವರಾಗಿದ್ದೇವೆ. ಮುಂದಿನೂ ಸಹ ಅಂತ ರಾಜನು ಇರಲಿಲ್ಲ, ಹಿಂದಿನೂ ಸಹ ಅಂತ ರಾಜ ಇರಲಿಲ್ಲ ಎಂಬುದಾಗಿ ಆತನು ದೇವರಿಂದ ಕೇಳ್ಕೊಟ್ಟಂತಹ ಜ್ಞಾನದಿಂದ ಆತನು ದೊಡ್ಡ ಜ್ಞಾನಿಯಾದನು ಎಂಬುದಾಗಿ ನಾವು ನೋಡ್ತಾ ಬರ್ತೇವೆ. ಈ ರೀತಿ ಜ್ಞಾನದಿಂದ ನಾವು ಆ ಸಲೋಮನನ್ನು ಆ ರಾತ್ರಿಯಲ್ಲಿ ದೇವರಿಗೆ ಆತನು ಯಾವ ವರ ಬೇಕು ಅಂತ ಕೇಳಿಕೊಂಡ್ರು ಸಹ ಆತನು ಕೇಳದೇನು, ನ್ಯಾಯ ತೀರಿಸಲು ನ್ಯಾಯ ನಿರ್ಣಯ ಮಾಡಿದ ಜ್ಞಾನವನ್ನು ಕೊಡು, ದೇವರ ಆಲೋಚನೆಯನ್ನು ಕೊಡು ಎಂಬುದಾಗಿ ಆತನು ಕೇಳ್ಕೊಂಡ ನೋಡ್ತೇವೆ. ಈ ರೀತಿ ನಾವು ದೇವರಲ್ಲಿ ನಾವು ಜ್ಞಾನವನ್ನ ಬೇಡಿಕೊಳ್ಳುವಾಗ ಆತನು ನಮಗೆ ಜ್ಞಾನವನ್ನು ಕೊಡುವ ಆತನು ಆತನಿದ್ದಾನೆ. ದೇವರ ಮಕ್ಕಳಾದ ನಾವು ಆತನ ಬಳಿಯಲ್ಲಿ ನಾವು ಜ್ಞಾನಕ್ಕಾಗಿ ಕೇಳುವಾಗ ಆತನು ಉದಾರವಾಗಿ ಕೊಡ್ತಾನೆ. ನಾವು ದೇವರನ್ನ ಮಹಿಮೆ ಪಡಿಸಬೇಕು. ಮತ್ತು ನಾವು ಸಲೋಮನ ಜೀವನದಲ್ಲಿ ನೋಡ್ತಾ ಬಂದಾಗೆ ದೇವರಿಗೆ ಭಯಭಕ್ತಿ ಕೊಡುವಂತಹ ದೇವರನ್ನ ನಾವು ಮೆಚ್ಚಿಸುವಂತಹ ದೇವರಿಗೆ ಯಾವಾಗ್ಲೂ ಭಯಪಟ್ಟವರಾಗಿ ಈ ಜೀವಿಸುವಾಗ ಆತನ ನಮಗೆ ಜ್ಞಾನವನ್ನ ದಯಪಾಲಿಸ್ತಾನೆ. ಮತ್ತು ಯಾವಾಗ್ಲೂ ಸಹ ನಾವು ನಮ್ಮ ಕುಟುಂಬದಲ್ಲಿ ನಮ್ಮ ಸಭಾ ಜೀವನದಲ್ಲಿ ಸಹೋದ್ಯೋಗಿಗಳ ಜೊತೆಯಲ್ಲಿ ನಾವು ಅನ್ಯೋನ್ಯತೆಯಿಂದ ಜೀವಿಸುವ ಆದರೆ ದೇವರು ನಮಗೆ ವಾಕ್ಯಗಳನ್ನ ಆತನ ಜ್ಞಾನವನ್ನ ದಯಪಾಲಿಸಿಕೊಡ್ತಾನೆ. ಪರಿಶುದ್ಧರಾಗಿ ಜೀವಿಸಬೇಕು ಮತ್ತು ದೇವರ ಮಕ್ಕಳಾದ ನಾವು ಆತನ ಯಾವಾಗ್ಲೂ ದೇವರನ್ನ ಮೈ ಕೊಡುತ್ತಾ ಈ ಲೋಕದಲ್ಲಿ ಜೀವಿಸಬೇಕು ಎಂಬುದಾಗಿ ಮತ್ತು ದೇವರಿಗೆ ಭಯಪಟ್ಟು ನಡೆಯುವಾಗ ದೇವರು ನಮಗೆ ಜ್ಞಾನವನ್ನ ದಯಪಾಲಿಸ್ತಾನೆ. ಯೋಬನು ಬರೆದ ಪುಸ್ತಕ ಇಪ್ಪತ್ತ ಎಂಟನೇ ವಚನವನ್ನ ನೋಡಿಕೊಳ್ಳೋಣ. ಯೋಬ 28:28. ಆಮೇಲೆ ಮನುಷ್ಯರಿಗೆ ಇಗೋ ಕರ್ತನ ಭಯವೇ ಜ್ಞಾನವು, ದುಷ್ಟತನವನ್ನು ಬಿಡುವುದೇ ವಿವೇಕವು ಎಂದು ಹೇಳಿದನು. ನಾವು ಇಲ್ಲಿ ದೇವರ ಮಕ್ಕಳಾದ ನಾವು ದೇವರಿಗೆ ಭಯಪಟ್ಟು ನಡೆಯುವಾಗ, ಯಾಕಂದ್ರೆ ಇವತ್ತಿನ ನಾವು ಕಡೆಯ ದಿನಗಳಲ್ಲಿದ್ದೇವೆ, ದೇವರ ಭರಣ ಬಹಳ ಹತ್ತಿರವಾಗ್ತಿದೆ, ಅನೇಕ ಅಲ್ಲೇ ಅಲೋಲ ಕಲ್ಲೋಲಗಳು, ಭೂಕಂಪಗಳು, ಜಗಳಗಳು ರಾಜ್ಯದಿಂದ ರಾಜ್ಯಕ್ಕೆ, ದೇಶದಿಂದ ದೇಶಕ್ಕೆ, ಈ ರೀತಿ ನಾವು ವಾಕ್ಯಗಳಲ್ಲಿ ನೋಡ್ತೇವೆ. ನಾವು ಕಡೆಯ ದಿನಗಳಲ್ಲಿ ಕಡೆ ಸಮಯದಲ್ಲಿದ್ದೇವೆ, ದೇವರು ಬರ್ತಾರೆ ಎಂಬುದಾಗಿ ನಾವು ತಿಳಿದುಕೊಂಡವರಾಗಿ ದೇವರಿಗೆ ಭಯಪಟ್ಟು ನಡೆಯುವುದೇ ಆದರೆ ನಮಗೆ ದೇವರು ತಾನೇ ಉತ್ತಮವಾದಂತಹ ಜ್ಞಾನವನ್ನ ದಯಪಾಲಿಸ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಬಂದಿದ್ದೇವೆ. ಈ ಇದೊಂದು ದೇವರು ಈ ಕಡೆಯ ದಿನಗಳಲ್ಲಿ ನಾವು ಇದ್ದೇವೆ ಎಂಬುದಾಗಿ ದೇವರಿಗೆ ಭಯಪಟ್ಟು ನಡೆಯುವಾಗ ದೇವರು ನಮಗೆ ಕೊಡುವಂತಹ ಜ್ಞಾನವನ್ನ ಇನ್ನೊಂದು ವಾಕ್ಯದ ಮೂಲಕ ತಿಳಿದುಕೊಳ್ಳೋಣ. 2 ತಿಮೋತಿ 3ನೇ ಅಧ್ಯಾಯ ಮೂರನೇ ವಚನ ನೋಡಿಕೊಳ್ಳೋಣ. 2 ತಿಮೋತಿ 3ನೇ ಅಧ್ಯಾಯ 3ನೇ ವಚನವನ್ನ ನೋಡಿಕೊಳ್ಳೋಣ. ದೇವ ಭಯ ಇಲ್ಲದವರು, ಮಮತೆ ಇಲ್ಲದವರು, ಸಮಾಧಾನವಾಗಿರದೆ ಚಾಡಿ ಹೇಳುವವರು, ದವೆ ಇಲ್ಲದವರು, ಉಗ್ರತೆ ಉಳ್ಳವರು, ಒಳ್ಳೆಯದನ್ನ ಪ್ರೀತಿಸುವವರು, ದ್ರೋಹಿಗಳು, ದುಡುಕಿನವರು, ಒಪ್ಪಿಕೊಂಡವರು, ದೇವರನ್ನು ಪ್ರೀತಿಸದೆ ಭೂಗಳನ್ನೇ ಪ್ರೀತಿಸುವರು, ಭಕ್ತಿಯ ದ್ವೇಷವಿದ್ದು ಅದರ ಬಲವನ್ನ ಬೇಡವನೆನ್ನುವರು ಆಗಿರುವವರು. ನಾವಿಲ್ಲಿ ಯಾವ ರೀತಿಲಿ ಮನುಷ್ಯನ ಸ್ವಭಾವವನ್ನ ನಾವು ಕಡೆಯ ದಿನಗಳಲ್ಲಿ ಇದ್ದೇವೆ, ಈ ಕಠಿಣವಾದ ಕಾಲಗಳಲ್ಲಿ ನಾವು ಇರುವಾಗ ನಾವು ನಮ್ಮ ಮನುಷ್ಯನ ಸ್ವಭಾವಗಳು ಸಹಜವಾಗಿರ್ತವೆ. ಈ ಸಹಜವಾಗಿರುವಾಗ ನಾವು ದೇವರಿಗೆ ಭಯಪಟ್ಟು ನಮ್ಮ ಕ್ರಿಸ್ತಿಯ ಕುಟುಂಬದಲ್ಲಿ ನಮ್ಮ ಜೀವಿತವನ್ನ ನಾವು ದೇವರಿಗೆ ಮಹಿಮೆಯಾಗಿ ಭಯದಿಂದ ನಾವು ದೇವರನ್ನ ಪ್ರೀತಿಸುವುದಾದರೆ ನೋಡಿ ಇಲ್ಲಿ ವಾಕ್ಯದಲ್ಲಿ 3 ನೋಡುತ್ತಿದ್ದೇವೆ. ನಮಗೆ ದೇವರಲ್ಲಿ ಭಯ ಇಲ್ಲದೆ ಜೀವಿಸುವಾಗ ಅನೇಕ ಕಷ್ಟಗಳು ಸಂಕಟಗಳು ಬರಬಹುದು ಮತ್ತು ಒಬ್ಬರ ಮೇಲೆ ಪ್ರೀತಿ ಇಲ್ಲದೆ ನಾವು ಯಾವಾಗಲೂ ಇನ್ನೊಬ್ಬರನ್ನ ದ್ವೇಷಿಸುತ್ತಾ ನಾವು ಇರುವಾಗ ನಮ್ಮಲ್ಲಿ ಮಮತೆ ಇಲ್ಲದೆ
ದೇವರನ್ನ ನಾವು ಪ್ರೀತಿಸಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಅದೇ ರೀತಿಯಲ್ಲಿ ನಾವು ಉಗ್ರರಂತೆ ಜೀವಿಸದೆ ಒಬ್ಬರಿಗೆ ಒಬ್ಬರು ನಾವು ಹೇಳಿದರೆ ಆಗದೆ ದೇವರಲ್ಲಿ ನಾವು ಪ್ರೀತಿಯಿಂದ ಯಾವಾಗಲೂ ಸಹ ದೇವರಲ್ಲಿ ಭಯಭಕ್ತಿಯಾಗಿ ಜೀವಿಸುತ್ತಾ ನಾವು ಜೀವಿಸುವಾಗ ದೇವರು ತಾನೇ ನಮಗೆ ಉತ್ತಮವಾದಂತಹ ಜ್ಞಾನವನ್ನ ದಯಪಾಲಿಸ್ತಾನೆ. ಈ ರೀತಿ ಆತನ ಜ್ಞಾನದಲ್ಲಿ ನಾವು ಜೀವಿಸುವಾಗ ದೇವರು ನಮಗೆ ಆತನು ಹೇರಳವಾದ ಜ್ಞಾನವನ್ನ ಕೊಟ್ಟು ಈ ಲೋಕದಲ್ಲಿ ನಮ್ಮನ್ನ ಉತ್ತಮ ಜೀವಿಸುವ ಹಾಗೆ ಉತ್ತಮ ರೀತಿಯಲ್ಲಿ ನಾವು ಜೀವಿಸುವಾಗೆ ದೇವರು ನಮಗೆ ಜ್ಞಾನವನ್ನ ದಯಪಾಲಿಸುವಂತವನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ನಾವು ಅನೇಕ ರೀತಿ ದೇವರು ನಮಗೆ ಕೊಡುವಂತಹ ಜ್ಞಾನಗಳ ವಿಷಯವನ್ನ ಕಲಿತವಿದ್ದೇವೆ. ನಾಲ್ಕನೇ ಒಂದು ವಿಷಯವನ್ನ ನೋಡಿಕೊಳ್ಳೋಣ. ದೇವರು ತಾನೇ ನಮಗೆ ಕೊಡುವಂತಹ ಜ್ಞಾನ. ಯಾಕೋಬನ ಬರೆದ ಪತ್ರಿಕೆ 3ನೇ ಅಧ್ಯಾಯ 17ನೇ ವಚನವನ್ನು ನೋಡಿಕೊಳ್ಳೋಣ. ಆದರೆ ಮೇಲಣದಿಂದ ಬರುವ ಜ್ಞಾನವು ಮೊದಲು ಪರಿಶುದ್ಧವಾದದ್ದು, ಆಮೇಲೆ ಸಮಾಧಾನಕರವಾದದ್ದು, ವಿನಯ ಉಳ್ಳದ್ದಾಗಿದೆ, ಸಂತೋಷವಾಗಿ ಒಪ್ಪಿಕೊಳ್ಳುವಂಥದ್ದು, ಕರುಣೆ ಮುಂತಾದ ಒಳ್ಳೆಯ ಫಲಗಳಿಂದ ತುಂಬಿರುವುದು ಆಗಿದೆ. ನಾವು ಇದು ಮೇಲಣ ಲೋಕದಿಂದ ಬರುವಂತಹ ದೇವರು ಕೊಡುವಂತಹ ಜ್ಞಾನ ಎಂಬುದಾಗಿ ನೋಡ್ತಾ ಇದ್ದೇವೆ. ಈ ಲೋಕದ ಜ್ಞಾನವನ್ನು ನೋಡುವಾಗ ನಮಗೆ ಅನೇಕ ಸಮಸ್ಯೆಗಳು, ತೊಂದರೆಗಳು, ಇಕ್ಕಟ್ಟುಗಳು ನಮಗೆ ಬರಬಹುದು. ಆದರೆ ದೇವರು ಕೊಡುವಂತಹ ಜ್ಞಾನ ಅದು ಎಂಥದ್ದಾಗಿದೆ ಎಂದು ನೋಡುವಾಗ ಸಮಾಧಾನವನ್ನ ಕೊಡುವಂತದ್ದಾಗಿದೆ. ಅದು ಪರಿಶುದ್ಧವಾದಂತಹ ಜ್ಞಾನವಾಗಿದೆ. ಯಾಕಂದ್ರೆ ದೇವರು ತಾನೇ ಮೇಲಿನ ಲೋಕದಿಂದ ನಮಗೆ ಕೊಡುವಂತನಾಗಿದ್ದಾನೆ. ಆದರೆ ಈ ಲೋಕದಲ್ಲಿ ಇರುವಂತಹ ಜ್ಞಾನ ನಮ್ಮಲ್ಲಿ ಮತ್ಸರ ಆಗ್ಬೋದು, ಪಕ್ಷ ಭೇದ ಆಗ್ಬೋದು, ಅನೇಕ ಕೆಟ್ಟ ಕಾರ್ಯಗಳಲ್ಲಿ ನಾವು ನಡೆಯುವಂತಾಗ್ಬೋದು. ಈ ರೀತಿ ಎಲ್ಲ ಕೆಟ್ಟ ಕಾರ್ಯಗಳಿಂದ ನಾವು ನಡೆಯದೆ ಆತ್ಮಿಕವಾದಂತಹ ಜೀವಿತದಲ್ಲಿ ನಾವು ನಡೆಸಬೇಕು. ಇದು ದೇವರು ನಮಗೆ ಕೊಟ್ಟಂತಹ ಒಂದು ವಿಶೇಷವಾದಂತಹ ದೇವರು ಕೊಡುವಂತಹ ಜ್ಞಾನವಾಗಿದೆ. ಈ ರೀತಿ ಆತ್ಮಿಕವಾದಂತಹ ಜ್ಞಾನವನ್ನ ನಾವು ಪಡೆಯಬೇಕಾದ್ರೆ ಅಲ್ಲಿ ಪೌಲನು ಕೊರಿಂತ ಸಭೆಯಲ್ಲಿ ಬರೆಯುವಾಗ ಆತನಲ್ಲಿ ಒಂದು ವಾಕ್ಯವನ್ನು ನಾನು ಹೇಳ್ತೇವೆ. 1 ಕೊರಿಂತ 1ನೇ ಅಧ್ಯಾಯ 11ನೇ ವಚನವನ್ನು ನೋಡಿಕೊಳ್ಳೋಣ. 1ಕೊರಿಂತ 1ನೇ ಅಧ್ಯಾಯ 11ನೇ ವಚನವನ್ನ ಯಾಕೆಂದ್ರೆ ನನ್ನ ಸಹೋದರರೇ, ನಿಮ್ಮಲ್ಲಿ ಜಗಳ ಉಂಟೆಂದು ನಿಮ್ಮ ವಿಷಯವಾಗಿ ಕ್ಲೊಕ್ಕಿಯ ಮನೆಯವರಿಂದ ನನಗೆ ತಿಳಿದು ಬಂತು. ಇಲ್ಲಿ ನಾವು ವಾಕ್ಯದಲ್ಲಿ ನೋಡ್ತೇವೆ ಅಲ್ಲಿ ಪೌಲನು ಸಹ ಅಲ್ಲಿ ಗುಂಪುಗಳಿತ್ತು. ಇದು ಅಪೋಸ್ತಲರ ಗುಂಪುಗಳು, ಇದು ಕೆಫನರ ಗುಂಪುಗಳು ಎಂಬುದಾಗಿ ನಾವು ವಾಕ್ಯದಲ್ಲಿ ಮುಂದೆ ಓದ್ತಾ ಬರುವಾಗ ಆ ವಾಕ್ಯಗಳೆಲ್ಲ ನೋಡ್ತೇವೆ. ನಾವು ಕ್ರಿಸ್ತನ ಗುಂಪಿನವರಾಗಿರಬೇಕು. ಆ ಕ್ರಿಸ್ತನ ಗುಂಪಿನವರಾಗಿದ್ದಾಗ ಮಾತ್ರ ದೇವರು ನಮ್ಮನ್ನ ಆತನು ವಿಶೇಷವಾದ ರೀತಿಯಲ್ಲಿ ಆತನ ನಡೆಸುವಂತನಾಗಿದ್ದಾನೆ. ದೇವರಿಂದ ಬರುವಂತಹ ಜ್ಞಾನದಿಂದ ನಾವು ಈ ಲೋಕದಲ್ಲಿ ಜೀವಿಸಬೇಕು. ಸೈತಾನನು ಕೊಡುವಂತಹ ಜ್ಞಾನದಿಂದ ನಾವು ಈ ಲೋಕದಲ್ಲಿ ನಾವು ಏನನ್ನು ಸಾಧಿಸಲಿಲ್ಲ. ಯಾಕಂದ್ರೆ ಸೈತಾನನು ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಭೆಗಳಲ್ಲಿ ಬಂದಾಗ ಆತನು ಏನಾಗ್ತದೆ, ಮೇಲಣ ಬಂದಂತಹ ಜ್ಞಾನದಿಂದ ನಾವು ಲೋಕದಲ್ಲಿ ಲೋಕದ ಆಡಂಬರದಂತೆ ನಾವು ಜೀವಿಸದೆ ದೇವರು ಕೊಡುವಂತಹ ವಿಶೇಷವಾದ ಜ್ಞಾನವನ್ನ ಪರಿಶುದ್ಧವಾದ ಜ್ಞಾನದಿಂದ ನಾವು ನಡೀಬೇಕು. ಆತನ ಕಾರ್ಯಗಳಲ್ಲಿ ನಾವು ಇರಬೇಕು. ನಾವು ಒಬ್ಬರಿಗೆ ಒಳ್ಳೆಯದನ್ನ ಮಾಡುತ್ತಾ ವಿಶ್ವಾಸಿಗಳನ್ನ ಪ್ರೀತಿಸುತ್ತಾ ದೇವ ಜನರ ಜೊತೆಯಲ್ಲಿ ನಾವು ಯಾವಾಗಲೂ ಸಹ ಪ್ರೀತಿಯಿಂದ ನಾವು ಇರುವಾಗ ದೇವರು ತಾನೇ ನಮಗೆ ಕೊಡುವಂತಹ ಜ್ಞಾನವನ್ನ ಆತನು ನಮಗೆ ದಯಪಾಲಿಸುವಂತನಾಗಿದ್ದಾನೆ. ಈ ರೀತಿ ನಾವು ಮೊದಲು ಜ್ಞಾನಕ್ಕಾಗಿ ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಕ್ರಿಸ್ತಿಯ ಜೀವಿತದಲ್ಲಿ ನಾವು ಪರಿಶುದ್ಧರಾಗಿ ಜೀವಿಸುವಾಗ ದೇವರು ತಾನೇ ನಮಗೆ ಆತನ ಜ್ಞಾನವನ್ನ ಆತನು ದಯಪಾಲಿಸಿ ಕೊಡುವಂತನಾಗಿದ್ದಾನೆ. ಈ ಲೋಕದಲ್ಲಿ ದೇವರು ಕೊಡುವಂತಹ ಜ್ಞಾನದಿಂದ ನಾವು ಜೀವಿಸಬೇಕು. ಏಕೆಂದರೆ ನಮ್ಮ ಕ್ರಿಸ್ತನು ನಮ್ಮನ್ನ ಕರೆದಿದ್ದ ಉದ್ದೇಶ ಆತನ ಅನ್ಯೋನ್ಯತೆಯಲ್ಲಿ, ದೇವರ ಪ್ರೀತಿಯಲ್ಲಿ, ದೇವರ ಸಹವಾಸದಲ್ಲಿ, ಆತನ ಅನ್ಯೋನ್ಯತೆಯಲ್ಲಿ ಜೀವಿಸಬೇಕೆಂಬುದಾಗಿ ಆತನ ನಮ್ಮನ್ನ ಕರೆದು. ಈ ರೀತಿ ಆತನ ಮಗನ ಅನ್ಯೋನ್ಯತೆಯಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಆತನು ಯಾವ ರೀತಿಯಲ್ಲಿ ಪರಿಶುದ್ಧರಾಗಿ ಜೀವಿಸಿದನೋ ಅದೇ ರೀತಿಯಲ್ಲಿ ನಾವು ಸಹ ಪರಿಶುದ್ಧರಾಗಿ ಜೀವಿಸಬೇಕು. ಯಾಕೆಂದ್ರೆ ಆತನ ವಾಕ್ಯದಲ್ಲಿ ನಾವು ಹಗಲಿರುಳು
ನಾವು ಧ್ಯಾನವನ್ನ ಪಡುತ್ತಾ ಆತನ ಮಹಿಮೆಪಡಿಸೋದಾದ್ರೆ ಅಲ್ಲಿ ನಾವು ವಾಕ್ಯದಲ್ಲಿ ನೋಡ್ತೇವೆ ಕೀರ್ತನೆ 1 2 ಮತ್ತು 3 ವಚನಗಳಲ್ಲಿ ನೋಡುವವರಾಗಿದ್ದೇವೆ. ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುವನು ಅವನು ಎಷ್ಟೋ ಧನ್ಯನು. ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಆಗಿರುವನು. ಅಂತ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತಲ್ಲ, ಆದರೆ ಎಲ್ಲೇ ಬಾಡುವುದೇ ಇಲ್ಲ, ಅದರಂತೆ ಅವನ ಕಾರ್ಯವೆಲ್ಲ ಸಫಲವಾಗುವುದು. ನೋಡಿ, ದೇವರನ್ನ ನಂಬದಂತಹ ಮಕ್ಕಳ ಕಾರ್ಯಗಳು ಯಾವ ರೀತಿಯಲ್ಲಿ ನಾವು ದೇವರನ್ನ ಮಹಿಮೆ ಪಡಿಸುತ್ತಾ ದೇವರಿಂದ ದೊರೆಯುವಂತಹ ಆಶೀರ್ವಾದ ನಾವು ಹೊಂದಿ ಈ ಲೋಕದಲ್ಲಿ ಜೀವಿಸುವಾಗ ದೇವರ ವಾಕ್ಯಗಳನ್ನ ಓದುವಾಗ ಹಗಲಿರುಳು ಆತನ್ನ ಮಹಿಮೆಪಡಿಸುವಾಗ ನಮ್ಗೆ ಅದರಲ್ಲಿ ಆನಂದ ಉಂಟಾಗ್ತದೆ, ಅದು ಸಂತೋಷ ಉಂಟಾಗ್ತದೆ. ಈ ರೀತಿ ಹಗಲಿರುಳು ದೇವರನ್ನ ಮಹಿಮೆಪಡಿಸುವಾಗ ನೀರಿನ ಕಾಲುವೆಗಳಲ್ಲಿ ಬೆಳೆಯುವಂತ ಮರಗಳ ಹಾಗೆ ನಾವು ಹೇರಳವಾಗಿ ಸಮೃದ್ಧಿಯಾಗಿ ಬಲಭರಿತವ ಮರಗಳ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಅಂತಹ ಮರಗಳು ಎಂದಿಗೂ ಬಾಡು ಹೋಗುದಿಲ್ಲ, ಅವು ತಕ್ಕ ಕಾಲದಲ್ಲಿ ಫಲ ಕೊಡ್ತವೆ. ನಮ್ಮ ನನ್ನ ಜೀವಿತ ಹೇಗಿದೆ, ನಮ್ಮ ಕುಟುಂಬ ಜೀವಿತ ಹೇಗಿದೆ, ನಾವು ನಮ್ಮನ್ನ ಪ್ರಶ್ನೆ ಮಾಡಿಕೊಳ್ಳೋಣ. ನಾವು ಪರಿಶುದ್ಧರಾಗಿ ಜೀವಿಸ್ಬೇಕೆಂಬುದಾಗಿ ಪರಿಶುದ್ಧರಾಗಿ ಜೀವಿಸಿದಾಗ ಮಾತ್ರ ಆತನು ನಮ್ಗೆ ಜ್ಞಾನವನ್ನು ದಯಪಾಲಿಸಿಕೊಡುವಂತನಾಗಿದ್ದಾನೆ. ಆತನ ಜ್ಞಾನದಿಂದ ನಾವು ವಿವೇಕದಿಂದ ಈ ಲೋಕದಲ್ಲಿ ನಾವು ಜೀವಿಸುವವರು ಆಗಿದ್ದೇವೆ. ಈ ರೀತಿ ದೇವರಿಂದ ಕರೆಯಲ್ಪಟ್ಟಂತಹ ನಾವುಗಳು ಈ ಲೋಕದಲ್ಲಿ ಆತ್ಮಿಕವಾಗಿ ಜೀವಿಸುವಾಗ ಆತನು ತನ್ನ ಒಬ್ಬನೇ ಮಗನ ಯೇಸು ಕ್ರಿಸ್ತನ ಮೂಲಕ ನಮಗೆ ಕೊಟ್ಟಂತಹ ಕಾರ್ಯಗಳಿಗೆ ಕ್ರಿಯೆಗಳಲ್ಲಿ ನಾವು ನಡೆಯುವಾಗ ನಮ್ಗೆ ಆತನು ದೀರ್ಘಾಯುಷನ್ನ ದಯಪಾಲಿಸುವಂತನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ನಾವು ಜೀವಿಸ್ಬೇಕು, ಆತನ ಮಾರ್ಗದಲ್ಲಿ ನಾವು ನಡೆಯಬೇಕು. ಈ ರೀತಿ ನಡೆಯುವಾಗ ದೇವರು ನಮ್ಮನ್ನ ಹೇರಳವಾಗಿ ಆಶೀರ್ವಾದವನ್ನು ಆಗಿದ್ದಾನೆ. ಈ ರೀತಿ ದೇವರಿಂದ ಸಿಗುವಂತಹ ಜ್ಞಾನ ನಮ್ಗೆ ಯಾವಾಗ್ಲೂ ನಮ್ಮನ್ನ ಪಾಪದ ಜೀವಿತಕ್ಕೆ ನಡೆಸುವುದಿಲ್ಲ. ಉತ್ತಮವಾದ ಮಾರ್ಗದಲ್ಲಿ ನಡೆಯುವಾಗೆ ದೇವರು ತನ್ನ ಕಾರ್ಯವನ್ನು ನಮ್ಮಲ್ಲಿ ನಮ್ಮ ಜೀವಿತದಲ್ಲಿ ಮಾಡುವನಾಗಿದ್ದಾರೆ. ಈ ರೀತಿ ನಾವು ಯಾವಾಗ್ಲೂ ದೇವರಲ್ಲಿ ಜ್ಞಾನವನ್ನ ಬೇಡುತ್ತಾ ಆತನಿಂದ ಸಿಗುವಂತ ಜ್ಞಾನವನ್ನು ನಾವು ಹೊಂದಿಕೊಳ್ಳುತ್ತಾ ಈ ಲೋಕದಲ್ಲಿ ದೇವರ ಮಹಿಮೆಗಾಗಿ ನಾವು ಜೀವಿಸ್ಬೇಕು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತಾ ಬಂದಿದ್ದೇವೆ. ಈ ರೀತಿ ಆತನ ಮಾರ್ಗದಲ್ಲಿ ದೇವರ ಕಾರ್ಯಗಳಲ್ಲಿ ಕೂಟಗಳಲ್ಲಿ ನಾವು ಪ್ರೀತಿಸುತ್ತಾ ದೇವರನ್ನ ಯಾವಾಗಲೂ ಮಹಿಮೆ ಪಡಿಸ್ಬೇಕು. ಯಾಕೆಂದ್ರೆ ದೇವರು ತಾನೇ ನಮಗೆ ಕೊಟ್ಟಂತಹ ಒಂದು ಉತ್ತಮವಾದಂತಹ ಜ್ಞಾನವಾಗಿದೆ. ಆತನ ಧರ್ಮಶಾಸ್ತ್ರವನ್ನು ನಾವು ಯಾವಾಗ್ಲೂ ಸಹ ನಮ್ಮ ಬಾಯಲ್ಲಿ ನಾವು ಹಗಲಿರುಳು ಸಹ ಆತನ ಧ್ಯಾನ ಮಾಡಿಸ್ಬೇಕು. ಧ್ಯಾನ ಮಾಡ್ತಾ ನಾವು ಈ ಲೋಕದಲ್ಲಿ ಜೀವಿಸುವಾಗ ಆತನ ಮಾತಿಗೆ ವಿಧೇಯರಾಗುವಾಗ ದೇವರು ನಮಗೆ ಹೇರಳವಾದ ಜ್ಞಾನವನ್ನು ದಯಪಾಲಿಸುತ್ತಾನೆ. ನಾವು ಒಳ್ಳೆಯ ಉದ್ಯೋಗವನ್ನು ದಯಪಾಲಿಸಬಹುದು, ಆತನ ಒಳ್ಳೆಯ ಭಾಗ್ಯವಂತರಾಗಿ ನಮ್ಮ ಈ ಲೋಕ ಇಟ್ಟಬಹುದು. ಇದು ದೇವರ ಜ್ಞಾನದಿಂದ ಅಥವಾ ದೇವರ ವಾಕ್ಯವನ್ನ ದೇವರ ವಾಕ್ಯಕ್ಕೆ ನಾವು ಸರಿಯಾಗಿ ನಡೆದುಕೊಳ್ಳುವುದೇ ಆದರೆ ದೇವರು ನಮಗೆ ವಿಶೇಷವಾದಂತಹ ಜ್ಞಾನವನ್ನ ದಯಪಾಲಿಸ್ತಾನೆ. ಈ ಲೋಕದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಆತನ ಅನ್ಯೋನ್ಯತೆಯಲ್ಲಿ ದೇವರ ಪ್ರೀತಿಯಲ್ಲಿ ಯಾವಾಗ ನಾವು ಜೀವಿಸ್ಬೇಕು. ಒಳ್ಳೆಯ ನಂಬಿಕೆಯಿಂದ ನಾವು ಈ ಲೋಕದಲ್ಲಿ ಜೀವಿಸುವಾದ್ರೆ ದೇವರಿಂದ ಆಶೀರ್ವಾದ ನಾವು ಹೊಂದ್ಕೊಳ್ತೇವೆ. ಈ ರೀತಿ ದೇವರನ್ನ ನಮ್ಮ ಹೃದಯದಲ್ಲಿ ನಾವು ಯಾವಾಗಲೂ ದೇವರನ್ನ ಮೈಪಡಿಸುವಂತಹ ಮಕ್ಕಳಾಗಿ ಜೀವಿಸುವ ಹಾಗೆ ದೇವರು ತಾನೇ ಈ ವಾಕ್ಯಗಳನ್ನ ಆಶೀರ್ವದಿಸಲಿ. ಮತ್ತು ನಾವು ಮೊದಲನೇದಾಗಿ ಪರಿಶುದ್ಧರಾಗಿ ಜೀವಿಸುವಾಗ ಪರಿಶುದ್ಧವಾದಂತಹ ಜ್ಞಾನವನ್ನ ನಾವು ಪಡೆದುಕೊಳ್ತೇವೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತಾ ಬಂದು, ಮತ್ತೆ ಎರಡನೇದಾಗಿ ನೋಡುವಾಗ ನಾವು ದೇವರನ್ನ ಬೇಡಿಕೊಳ್ಳುವಾಗ ದೇವರು ನಮ್ಗೆ ಜ್ಞಾನವನ್ನ ದಯಪಾಲಿಸ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಬಂದಿದ್ದೇವೆ. ಮತ್ತು ದೇವರಿಗೆ ಭಯಪಟ್ಟು ನಡೆಯುವಾಗ ದೇವರು ನಮ್ಗೆ ಜ್ಞಾನವನ್ನ ದಯಪಾಲಿಸುವಾತನು ಆಗಿದ್ದಾನೆ. ನಾಲ್ಕನೇದಾಗಿ ನೋಡ್ತಾ ಬಂದು ದೇವರು ಕೊಡುವಂತಹ ಜ್ಞಾನ ಅದು ಈ ಲೋಕದ ಜ್ಞಾನವಲ್ಲ, ಅದು ಮೇಲಣ ಲೋಕದಿಂದ ಬಂದಂತಹ ಜ್ಞಾನ ಎಂಬುದಾಗಿ ನಾವು ವಾಕ್ಯದಲ್ಲಿ ಕಲಿತಾ ಬಂದಿದ್ದೇವೆ. ದೇವರ ಚಿತ್ತವಾದ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ಸಮಯಗಳಲ್ಲಿ ದೇವರು ನಮ್ಗೆ ಕೊಡುವಂತಹ ಜ್ಞಾನದ ವಿಷಯಗಳನ್ನ ಕಲಿತು ಬಂದ ದೇವರು ತಾನೇ ಈ ವಾಕ್ಯವನ್ನು ಆಶೀರ್ವದಿಸಲಿ.